ಇರಿ ಒಂದು ನಿಮಿಷ, ನಾವೇ ನಿಮಗೆ ಪೋಸ್ ತೋರಿಸ್ಕೊಡ್ತೀವಿ. ಬಾರೆ. ನೋಡಿದ್ಯಾ, ಸಿಂಪಲ್ ಇಷ್ಟೇ. ಬಾರೆ ಈ ಕಡೆ ಬಾರೆ. ಬಸೋ ಹಂಗೆ ಒಂದು ಸ್ಮೈಲ್ ಕೊಡಿ ಬಸೋ. ಆದಿ, ಈಗ ಟ್ರೆಂಡಲ್ಲಿರೋದು ಪ್ರೀ ವೆಡ್ಡಿಂಗ್ ಶೂಟು. ಅಟ್ಲೀಸ್ಟ್ ನಿಮ್ಮದು ಪೋಸ್ಟ್ ವೆಡ್ಡಿಂಗ್ ಶೂಟ್ ಆದರೂ ಮಾಡಿಸ್ತಾ ಇದ್ದೀವಿ. ನಾವಿಬ್ರು ಪೋಸ್ ಹೇಳ್ಕೊಟ್ರು ಎಲ್ಲಿ ಬೋರ್ಡ್ ಥರ ಪೋಸ್ ಕೊಡ್ತಿದ್ದೀರಲ್ಲೋ. ಬಾಸು, ಸಿಸ್ಟರು ಈಗ ನಿಮ್ಮನ್ನ ಹೊರಿಕೊಂಡು ನಿಂತ್ಕೋತಾರೆ. ಸಿಸ್ಟರ್, ನೀವು ಬಾಸ್ ಶೋಲ್ಡ್ರನ್ನ ಹೊರಿಕೊಂಡು ನಿಂತ್ಕೊಳ್ಳಿ. ಮುಗೀತಾ? ಅಯ್ಯೋ, ಇಷ್ಟು ಬೇಗ ಎಲ್ಲಿ ಮುಗೀತು ಆದಿ? ನೋಡು, ಇವಾಗ ನೀವಿಬ್ರು ಹೊರ್ಕೊಂಡು 8 ಮಾರ್ಕ್ ಥರ ಪೋಸ್ ಕೊಡಿ. ಆದಿ, ನೀನು ಬ್ಯಾಕ್ ಸೈಡ್ ತಿರ್ಕೋ. ಲಕ್ಷ್ಮಿ, ನೀನು ಈ ಸೈಡ್ ತಿರ್ಕೋ. ಸಾಕು ಸಾಕು, ಜಾಸ್ತಿ ಆಯಿತು. ಆದಿ, ಏನೇ ಶೋಭಿತಾ, ಮೊನ್ನೆ ತಾನೇ ಈ ಲಕ್ಷ್ಮಿ ಬೆಂಗಳೂರಿಗೆ ಬಂದಿದ್ದು. ಅಷ್ಟು ಬೇಗ ಇಷ್ಟು ಅಡ್ವಾನ್ಸ್ ಆಗ್ಬಿಟ್ಟಿದ್ದಾಳೆ ಅಲ್ವಾ? ಇನ್ನು ಹೆಂಗೆಂಗೋ ಇವರಿಬ್ರು ಅಡ್ವಾನ್ಸ್ ಆಗಿದ್ದಾರೆ ಕಣಮ್ಮ. ಆದ್ರೆ ನಿಂಗೆ ದೊಡ್ಡಮ್ಮಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಹೌದೇನೆ? ಅಯ್ಯೋ, ಸುಳ್ಳು ಹೇಳಿದ್ರೆ ನಂಗೆ ಲಾಟ್ರಿ ಹೊಡಿಯತ್ತ. ಲೇ, ನೀನು ಇದೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೆ. ನಿಮ್ಗೇನು ಗೊತ್ತು ಚಿಕ್ಕ ಸಾಹೇಬ್ರೆ? ಮದುವೆ ದಿನ ತೆಗ್ದಿರೋ 4 ಫೋಟೋನೇ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ. ಇನ್ನು ಈ ಥರ ವೆರೈಟಿ ಫೋಟೋಗಳನ್ನ ಇನ್ನೇನಕ್ಕೆ ತಗೋತೀಯ ಹೇಳಿ? ನಿಂತಲ್ಲಿ ಜಪಾನೀಸ್ ಬುಲೆಟ್ ಓಡುತ್ತೆ. ನೋಡು, ನಿನಗೆ ಬ್ಲ್ಯಾಕ್ ಮೇಲ್ ಮಾಡಬೇಕು ಅಂದರೆ ಹೊಸ್ದಾಗಿ ಫೋಟೋಶೂಟ್ ಮಾಡಿಸೋ ಅಗತ್ಯ ಇಲ್ಲ. ನಂತರ ಇರೋ ಫೋಟೋಸ್ನೇ 100 ಅಡಿ ಫ್ಲೆಕ್ಸ್ ಹಾಕಿಸ್ಬೋದು. ಅಷ್ಟು ಕ್ಲಾರಿಟಿ ಇದೆ. ಹಾಕಿಸ್ಲಾ ಹೇಳು? ಕಾಲೇಜ್ ಮುಂದೆ ದೊಡ್ಡದಾಗೆ ಫ್ಲೆಕ್ಸ್ ಹಾಕಿಸ್ತೀಯ ಒಂದಲ್ಲ ಒಂದಿನ ಅದನ್ನು ಮಾಡ್ತೀಯ. ನೀನು ಸಹಿಸ್ಕೊಂಡು ಎಲ್ಲ ಕಟ್ಕೊಂಡು ನಿನ್ನ ಪಕ್ಕ ನಿಂತಿರೋದು ನಮ್ಮ ಅಪ್ಪ ಅಮ್ಮನಿಗೆ ಡೌಟ್ ಬರಬಾರ್ದು ಅಂತ, ಅವ್ರ ಮನಸ್ಸಿಗೆ ನೋವಾಗಬಾರ್ದು ಅಂತ, ಇಲ್ಲಿ ಬಂದಿರೋರಿಗೆ ನಮ್ಮ ಬಂಡವಾಳ ಗೊತ್ತಾಗಬಾರ್ದು ಅಂತ, ತಾತ ಅಜ್ಜಿ ನೋಡ್ಕೋಬಾರ್ದು ಅಂತ. ಭಾರಿ ಮನ್ಮತ ಅಂತ ನಿಮ್ಮ ಪಕ್ಕ ನಿಂತ್ಕೊಂಡು ಕೊಡ್ತಾರೆ. ತೆಗ್ಸ್ಕೋ ವಾಪಸ್ ಹೋಗ್ತಾ ಎಲ್ಲ ಹೋಲ್ಸೇಲ ಕಣ್ಣೀರು ಹಾಕೊಂಡು ಹೋಗ್ತೀರಿ. ಅಂದ್ರೆ ವೆಯ್ಟ್ ಅಂಡ್ ಸಿ ಬೇಬಿ. ಆಯ್ತಾ ಗುರು, ಸಾಕು ಬಿಟ್ಬಿಡು. ಆದಿ ನಿಂತ್ಕೋ. ಆದಿ, ಶೋಭಿ, ನೋಡ್ತೀನಿ ಹೇಗೆ ಜಗಳ ಮಾಡ್ಕೊಂಡು ಹೋದ್ರು. ಇವರಿಬ್ರಿಗೂ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ ಕಣೆ. ನಮ್ಮ ಮುಂದೆ ರೊಮ್ಯಾಂಟಿಕ್ ಆಗಿರಕ್ಕಾಗಲ್ಲ, ಅದಕ್ಕೆ ಪ್ರೈವಸಿ ಬೇಕು ಅಂತ ಹುಡ್ಕೊಂಡು ಹೋಗಿದ್ದಾರೆ. ಇಲ್ಲ. ಥ್ಯಾಂಕ್ ಯು. PhD ಬಗ್ಗೆ ಏನು ಪ್ಲಾನ್ ಮಾಡಿದ್ದೀರಾ ಅಮೃತ? ಅದ್ರ ಬಗ್ಗೆ ನಾನಿನ್ನೂ ಯೋಚನೆ ಮಾಡಿಲ್ಲ ಆಂಟಿ. ಪ್ಲ್ಯಾನ್ ಮಾಡ್ತೀನಿ. ಅತ್ತೆ, ನೀನು ಮಾತಾಡಿ. ನೀವುಗಳು ಮಾತಾಡಿ, ನಾವೇನು ಬರ್ತೀವಿ. ಅತ್ತೆ, ಏನಾದರೂ ಹೇಳೋದಿತ್ತಾ? ಊರೆಲ್ಲ ನಿಂತು ಕೇಳಲಿ ಆದಿ ಲಕ್ಷ್ಮಿ